ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಶಿವರಾತ್ರಿ ಹಬ್ಬ ಆಗಿ ನೆಕ್ಸ್ಟ್ ದಿನದ ವ್ಲಾಗ್ ಇದು. ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಸ್ಬೆಂಡ್ ಊರಿಗೆ ಹೋಗಿದ್ರು, ಅವರು ಜಸ್ಟ್ ಅವಾಗ್ತಾನೆ ಬಂದಿದ್ದರು. ಅದ್ರ ಜೊತೆಗೆ ಅವರು ಒಂದು ಮೀಶೋನಲ್ಲಿ ಪಾರ್ಸೆಲ್ ಆರ್ಡ್ರ್ ಮಾಡಿದರು. ಇದು ಬಂದುಬಿಟ್ಟು 4 ಸ್ಟ್ಯಾಂಡು, ಅಂದರೆ ಈ ಪಾಟ್ ಸ್ಟ್ಯಾಂಡ್ ಬರುತ್ತಲ್ಲ ಅದು 4 ಪ್ಯಾಕಪ್ 4. ಅದಕ್ಕೆ ಅವರೇ ಆರ್ಡ್ರ್ ಮಾಡಿದ್ರಲ್ಲ, ಅವ್ರು ಬಂದಮೇಲೇ ಅವ್ರು ಎದುರುಗಡೆನೆ ಅನ್ಬಾಕ್ಸ್ ಮಾಡೋಣ ಅಂಥೇಳಿ ಹಾಗೆ ಇಟ್ಟಿದ್ದೆ ನಾನು ಬಾಕ್ಸ್ನ. ಸೊ ಅದನ್ನೇ ನನ್ನ ಮಗ ಈಗೆಲ್ಲ ಓಪನ್ ಮಾಡ್ತಿದ್ದಾನೆ. ಸೊ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ನಾವು ಕೊಟ್ಟಿರೋ ಪ್ರೈಸಿಗೆ. ಸೊ ಮೇ ಬಿ 450 ಅಂತ ಅಂದ್ಕೊಳ್ತೀನಿ ಪ್ಯಾಕಪ್ 4. ಏನು ನನಗೆ ಗೊತ್ತಿಲ್ಲ, ಅವರು ಆರ್ಡ್ರ್ ಮಾಡಿರೋವಂಥದ್ದು ಇದು. ಸೊ ಹೇಳಿದ್ರಷ್ಟೇ ಆರ್ಡ್ರ್ ಮಾಡಿದ್ದೀನಿ ಅಂತ. ಹೇಗೆ ಬರುತ್ತೆ ಕ್ವಾಲಿಟಿ ನೋಡೋಣ ಅಂತೇಳಿ ಅಂದ್ಕೊಂಡಿದ್ದು. ಒಂದು ಸಿಂಗಲ್ ಸ್ಟ್ಯಾಂಡು ಡಿಮಟನ್ ಇತ್ತು, ಅದು ಬಂದುಬಿಟ್ಟು 100 ರುಪೀಸ್, 99 ರುಪೀಸ್ ಅಂದಿತ್ತು. ಬಟ್ ಇದು ಪ್ಯಾಕಪ್ 4 ಅಂದರೆ ಒಂದು ಸ್ಟ್ಯಾಂಡಲ್ಲಿ 2 ಪಾಟನ್ನು ನಾವು ಇಡ್ಬೋದು, 2 ಮತ್ತು ಒಂದು ಚಿಕ್ಕ ಪಾಟ್ನ. ಸೊ ಹಾಗಾಗಿ ವರ್ತ್ ಅಂತ ಅನ್ನಿಸ್ತು ನನಗೆ. ಸೊ ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದೆ. ನಿಮಗೇನಾದರೂ ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಲಿಂಕನ್ನು ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ನಾವು ಇದನ್ನು ಏನಕ್ಕೆ ತರಿಸಿದ್ದೇವೆ ಅಂತ ಹೇಳಿದ್ರೆ, ಮುಂದೆ ನಮ್ಮ ಏನು ಎಂಟ್ರೆನ್ಸ್ ಇದೆ ಅಲ್ಲಿ ಪಾಟ್ಗಳನ್ನೆಲ್ಲ ಇಟ್ಟಿದ್ದೀವಲ್ವ, ಸೊ ಹಾಗಾಗಿ ಈ ಸ್ಟ್ಯಾಂಡ್ನ ಇಟ್ಬಿಟ್ಟು ಪಾಟ್ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಮಗ ಅದ್ರ ಮೇಲೆ ನಿಂತ್ಕೊಂಡೆಲ್ಲ ಡ್ಯೂರಬಿಲಿಟಿ ಚೆಕ್ ಮಾಡ್ತಿದ್ದೀನಿ. ಅಪ್ಪ ನಿನ್ನ ಸೈಜ್ ನೀನು ನಿಂತ್ಕೊಂಡು ಆಮೇಲೆ ಅದೇನೋ ಕಟ್ಕಿಟ್ಟಾಗ್ಬಿಟ್ಟು ಬಿಡೋ ಅಂತ ಹೇಳ್ತಾ ಇದೆ. ಎಲ್ಲ ಜೋಡಿಸ್ಕೊಂಡು ಆಟ ಆಡ್ತಾ ಇದ್ದ. ಸೊ ಚೆನ್ನಾಗಿದೆ ಕ್ವಾಲಿಟಿ, ನೀವು ಕೂಡ ಟ್ರೈ. ಅಪ್ಪ ಮಗನಿಗೆ ಸುಳ್ಳು ಹೇಳಿ ಊರಿಗೆ ಹೋಗಿದ್ದಕ್ಕೆ, ಹೇಳ್ದೆ ಊರಿಗೆ ಹೋಗಿದ್ದಕ್ಕೆ ಇವತ್ತು ಏನು ಕೊಡ್ತಾರದು? ಪನಿಷ್ಮೆಂಟ್ ಅವ್ರ ಅಪ್ಪಂಗೆ, ನಮಗೆ ಟ್ರೀಟು ಅಲ್ವಾ? ಇರೋ ಇದ್ರ ಬಗ್ಗೆ ಏನು ಅನ್ನಿಸ್ತಾ ಇದೆ ಅಂತ ನೀವು ಅಪ್ಪನ ಕೇಳೋಣ. ನಿದ್ದೆ ಇಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತೀರಾ? ನಿದ್ದೆ ಮಾಡೋದು ಯಸ್ ನಡಿ, ಇವಾಗ ನಡಿ ನಡಿ, ಚಾರ್ಜ್ ಇದನ್ನ ಖರ್ಚು ಮಾಡಿಸ್ತೀವಿ ಇವಾಗ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೊಂಡಿದ್ದೀನಿ. ಸೊ ಇವತ್ತು ಬಂದುಬಿಟ್ಟು ಸ್ಯಾಟರ್ಡೇ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ನಿನ್ನೆ ಶಿವರಾತ್ರಿ ಹಬ್ಬ ಎಲ್ಲ ಮುಗಿದು ಬೆಳಗ್ಗೆ ದೀಪ ಎಲ್ಲ ನನ್ನ ಮಗನ ಕೈ ಹಚ್ಚಿಸ್ತೆ, ಅವನು ಉಪವಾಸ ಇದ್ದ ಪೂರ್ತಿ ದಿನ. ಸೊ ಹಾಗಾಗಿ ಅವನ ಹತ್ರನೇ ದೀಪ ಎಲ್ಲ ಹಚ್ಚಿಸ್ತೇನೆ ಇವತ್ತು ಬೆಳಗ್ಗೆ. ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ, ನಿನ್ನೆ ದೇವಸ್ಥಾನಕ್ಕೂ ಕೂಡ ಹೋಗಲಿಲ್ಲ ನಾನು. ಯಾಕೆಂದರೆ ಯಾವಾಗಲೂ ನಾವು 3 ಜನನೇ ಹೋಗ್ತಾ ಇದ್ದಿದ್ದು ದೇವಸ್ಥಾನಕ್ಕೆ. ಅವರು ಬಂದುಬಿಟ್ಟು ಊರಿಗೆ ಹೋಗಿದ್ರಲ್ವಾ, ಅವರು ಬರಲಿ ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಅವರು ಬಂದಿದ್ದು ಇವತ್ತು ಅಲ್ಲೇ ಕೆಲಸ ಇತ್ತಂತೆ ರಾಮನಗರದಲ್ಲಿ, ಅದು ಮುಗಿಸ್ಕೊಂಡು ಇವತ್ತು ಸಂಜೆ ಇವಾಗ ಒಂದು 6 ಗಂಟೆ ಹಿಂಗೆ ಬಂದರು. ಸೊ ಹಾಗಾಗಿ ಹೋಗೋಕ್ಕೆ ಆಗಿಲ್ಲ ಅದು ಟೆಂಪಲ್ಗೆ. ಇವಾಗ ಅವನು ಆ ಮಗಂಗೆ ಹೇಳ್ಬಿಟ್ಟು ಹೋಗಿರಲಿಲ್ಲ ಅವ್ರು ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಸೊ ಬಂದಾಗಿಂದ ಪೀಡಿಸ್ತಾನೆ ಹೋಗಿ ಕರ್ಕೊಂಡು ಹೋಗು ಅಂಥೇಳಿ, ಅದಕ್ಕೆ ಬಾ ಹೋಗೋಣ ಅಂಥೇಳಿ. ಮತ್ತು ನಾನು ಕೂಡ ಅದೇ ವುಮೆನ್ಸ್ ಡೇ ಇತ್ತು ಅಲ್ಲ, ವುಮೆನ್ಸ್ ಡೇ ಇತ್ತಲ್ವಾ, ಸೊ ಹಾಗಾಗಿ ನನಗೂ ಕೂಡ ಏನಾದರೂ ಕೊಡಿಸಿ ಅಂತ ಹೇಳಿದೆ ಅಂದ್ಬಿಟ್ಟು ಅವರು ಮನೆ ಹೋಗೋಣ ಅಂತೇಳಿ ಅಂದರು. ಈಗ ಹೊರಡ್ತಾ ಇದ್ದೀವಿ. ಸೊ ಅದಾದಮೇಲೆ ಮೀಶೋಯಿಂದ ಫಸ್ಟು ತೋರಿಸಿದ್ರು ಅದನ್ನು ತರಿಸಿದಂಥದ್ದು ಸ್ಟ್ಯಾಂಡು, ಚೆನ್ನಾಗಿದೆ ಕ್ವಾಲಿಟಿ. 4 ಪೀಸ್ಗೆ ಅದೆಷ್ಟು ಗೊತ್ತಿಲ್ಲ, 450 ಏನೋ ಇರಬೇಕು. ಅವರು ಆರ್ಡ್ರ್ ಮಾಡಿರೋದು ಹಸ್ಬೆಂಡು, ನಾನಲ್ಲ. ಸೊ ಅವರು ಮುಂದೆ ಪಾಟ್ ಇಕ್ಕಿದ್ದೀವಲ್ವ ಅಲ್ಲಿಗೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಒಂದು 2 ಸ್ಟ್ಯಾಂಡ್ನ ಇಟ್ಬಿಟ್ಟು 4 ಪಾಟ್ನ ಇಟ್ಟಿದ್ದಾರೆ. ಅಂದರೆ ಅದರಲ್ಲಿ ತೋರಿಸೋ ಥರ 3 ಪಾಟ್ ಇಡೋಕ್ಕಾಗಲ್ಲ, ಸ್ವಲ್ಪ ದೊಡ್ಡ ಸೈಜ್ ಪಾಟ್ 2 ಇಟ್ಬಿಟ್ಟು ಒಂದು ಚಿಕ್ಕ ಸೈಜ್ ಪಾಟ್ ಇಡ್ಬೋದು, ಅಥವಾ ಒಂದಕ್ಕೊಂದು ಸ್ಟ್ಯಾಂಡ್ ಜೋಡಿಸಿ 2 ಸ್ಟ್ಯಾಂಡ್ಗೆ 5 ಪಾಟ್ ಆ ಥರ ಇಟ್ಕೊಳ್ಬೋದು ಅಷ್ಟೇ. ಸೊ ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು ಅದನ್ನು ಇಟ್ಕೊಂಡಿದ್ದೀವಿ. ಇನ್ನೂ ಕೂಡ ಬಾಲ್ಕನಿಗೆಲ್ಲ ತರಿಸ್ಬೇಕು. ಸೊ ನಂದು ಬೇರೆ ಥರ ಪ್ಲ್ಯಾನ್ ಇದೆ ಬಾಲ್ಕನಿಗೆ, ಕೆಳಗಡೆ ಗ್ರಾಸ್ ಮ್ಯಾಟ್ ಏನು ಬರುತ್ತೆ ಅದನ್ನು ಹಾಕ್ಬಿಟ್ಟು ಆಮೇಲೆ ಸ್ಟ್ಯಾಂಡ್ನ ಇಟ್ಬಿಟ್ಟು ಮಾಡಬೇಕು ಅಂತ. ಇಲ್ಲಾಂದರೆ ಸ್ವಲ್ಪ ನೀರು ಗಡಿಸ್ತಾಗಿರೋದ್ರಿಂದ ಕೆಳಗಡೆ ಎಲ್ಲ ಒಂಥರ ಮಾರ್ಕ್ ಬರುತ್ತೆ, ಇಲ್ಲಾದರೆ ನಾನು ಡೈಲಿ ಒರೆಸ್ಕೊಂಬಿಡ್ತೀನಿ ಬಾಗಿಲು ಒರೆಸ್ಕೋಬೇಕಾದ್ರೆ. ಅಲ್ಲೂ ಕೂಡ ಒರೆಸ್ತಾ ಇದೆ, ಬಟ್ ಅದಾದಮೇಲೆ ಒಂದಕ್ಕೊಂದು ನಿಯರೆಸ್ಟ್ ಇಟ್ಬಿಟ್ರು ಪಾಟು, ಅವಾಗ ಹೊಸದು ಬಿಟ್ಬಿಟ್ಟೆ, ಒಂದು ಕಾಲು ಭಾಗದಷ್ಟು ಒಂದು ಸ್ವಲ್ಪ ಇದಾಗಿದೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಫಸ್ಟು, ಆಮೇಲೆ ಗ್ರಾಸ್ ಮ್ಯಾಟ್ ಹಾಕಿ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಯಾವಾಗ ಸಕ್ಸಸ್ ಆಗುತ್ತೆ ಅಂತ. ಒಟ್ಟಿನಲ್ಲಿ ಇಲ್ಲಿ ಮಾತ್ರ ನಾನು ಕ್ಲೀನ್ ಮಾಡ್ಕೋತಾ ಇರ್ತೀನಿ ಡೈಲಿ, ಹಾಗಾಗಿ ಇಲ್ಲಿ ಸ್ಟ್ಯಾಂಡ್ ತರಿಸಿಟ್ಟುವಂಥದ್ದು. ಚೆನ್ನಾಗಿದೆ ಕ್ವಾಲಿಟಿ, ನಿಮ್ಗೇನಾದ್ರು ಬೇಕಂದರೆ ಕಮೆಂಟ್ ಮಾಡಿ ನನಗೆ, ಅದನ್ನು ಲಿಂಕನ್ನು ಶೇರ್ ಮಾಡ್ತೀನಿ. ಸೊ ಬನ್ನಿ ಇವಾಗ ಹೋಗಿ
ಹೋಟೆಲ್ಗೆ ಹೋಗ್ಬಿಡೋಣ ಆಯ್ತಾ. ಹಿಂದಿನ ಬ್ಲಾಗೆಲ್ಲ ಹೇಳಿದೆ ಅವ್ರ ಊರಿಗೆ ಹೋಗಿದ್ರು ಅಂತ, ಅದೆಲ್ಲ ಬರ ಥರ ಮಾಡ್ತಾರೆ. ಮತ್ತು ಹಿಂದಿನ ದಿನ ರಾತ್ರಿ ಕೂಡ ಅವ್ರಿಗೆ ನಿದ್ದೆ ಇರಲಿಲ್ಲ. ಸೊ ನಾವು ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಬಂದ ತಕ್ಷಣ ಹೋಗೋಣ ಅಂತ ಹೇಳಿದೆ, ಬಟ್ ಅವರು ಟಯರ್ಡ್ ಆಗಿದ್ರು. ಸರ್ವರ್ ನೆಕ್ಸ್ಟ್ ಆರ್ಡರ್ ಯಾವಾಗ ಬರುತ್ತೆ? ನಿದ್ದೆ ಇರಲಿಲ್ಲ, ಜೊತೆಗೆ ಟ್ರಾವೆಲಿಂಗು ಅದಾದಮೇಲೆ ಕೆಲಸ ಕೂಡ ಮುಗಿಸ್ಕೊಂಡು ಬಂದಿದ್ರಲ್ವ, ಹಾಗಾಗಿ ಇಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದೆ. ಬಟ್ ಅವರು ರೆಡಿ ಇರಲಿಲ್ಲ. ಸೊ ಫೋರ್ಸ್ಫುಲ್ಲಿ ಯಾವುದು ಮಾಡಬಾರ್ದು ಅಂತ ಬೇಜಾರಾಯಿತು ಸ್ವಲ್ಪ. ಹೋಗೋಕ್ಕಾಗಲಿಲ್ವಲ್ಲ, ಪ್ರತಿ ವರ್ಷ ಹೋಗ್ತಾ ಇದ್ವಿ ಇಲ್ಲಿ ಬಂದಮೇಲೆ, ಈ ಸಲ ಹೋಗೋಕ್ಕಾಗಿಲ್ವಲ್ಲ ಅಂತೇಳಿ ಅಂದ್ಕೊಂಡು ಇನ್ನೇನು ಮಾಡೋದು, ಹೋಟೆಲ್ಗೆ ಹೋಗಿದ್ವಿ, ತಿನ್ಕೊಂಡು ಬರೋಣ ಮನೆಗೆ. ಸರ್ವರ್ ತಂದ್ಕೊಡಿ ಅಂದರೆ ತಿನ್ನಕ್ಕೆ ಬಂದಿದ್ದೀರಲ್ರಿ? ಹೋಟೆಲ್ಗೆ ಹೋಗೋಕ್ಕೂ ಇಷ್ಟ ಇರಲಿಲ್ಲ, ಬಟ್ ಅವನು ನನ್ನ ಮಗನ ಫೋರ್ಸಿಗೋಸ್ಕರ ಅವ್ರು ಹೋಗಿದ್ದು. ಬಂದಾಗಿಂದ ಅವನೊಂದು ಏನಾದ್ರು ಒಂದು ವಿಷಯ ಇಟ್ಕೊಂಡ ಅಂದರೆ ಅದನ್ನು ಜಿಗಣೆ ಥರ ಇಟ್ಕೊಂಡ್ಬಿಡ್ತಾನೆ. ಸೊ ಹಾಗಾಗಿ ನಾನು ಕೂಡ ಅವನು ಫೋರ್ಸ್ ಮಾಡ್ತಾ ಇದ್ದಾನೆ, ನಾನು ದೇವಸ್ಥಾನ ಅಂದರೆ ಇದಾಗುತ್ತೆ ಅಂದ್ಬಿಟ್ಟು ಯಾವ್ದಾದ್ರು ಒಂದನ್ನು ಮಾಡೋಣ ಅಂತೇಳಿ ಅವನಿಗೆ ಇದು ಮಾಡೋಣ, ಅವನೇನು ಇಷ್ಟಪಡ್ತಾನೆ ಅದನ್ನೇ ಮಾಡೋಣ ಅಂತೇಳಿ ಹೋಗಿದ್ದು. ಅಂತೂ ಮನಸ್ಸಲ್ಲಿ ಬೇಜಾರು ಒಂದಿತ್ತು. ಅದೇ ಇದರಲ್ಲಿ ನಾನು ಏನೇನು ಆರ್ಡ್ರ್ ಮಾಡಿದ್ವಿ ಅದನ್ನೆಲ್ಲ ಹಾಗೆ ಶೇರ್ ಮಾಡ್ಕೊಳ್ತಿದ್ವಿ. ಸೊ ನಾನು ಆ್ಯಸ್ ಯೂಶ್ವಲ್ ನನಗೆ ರೈಸ್ ಅರ್ಥಲ್ಲ, ಇಷ್ಟ ಆಗಲ್ಲ ಹೊರಗಡೆ ಹೋದರೆ. ಸೊ ಹಾಗಾಗಿ ದೋಸೆ ಐಟಮ್ನೇ ತೊಗೊಂಡೆ. ಸೊ ಇದನ್ನೇ ತಿಂತಾ ಇರಬೇಕಾದ್ರೆ ಈ ಹೊರಗಡೆಯಿಂದ ಯಾರೋ ಜೋರಾಗಿ ಪಟಾಕಿ ಎಲ್ಲ ಹೊಡಿತಾ ಇದ್ರು. ಇದ್ಯಾರು ಇರ್ಬೋದು ಅಂತೇಳಿ ಊಟ ಎಲ್ಲ ಆಗಿತ್ತು ಅಂತ ಆಚೆ ಹೋದೆ ನಾನು. ನೋಡಿದ್ರೆ ವೀರಭದ್ರೇಶ್ವರ ಸ್ವಾಮಿದು ಮೆರವಣಿಗೆ ಬರ್ತಾಯಿದೆ. ಸೊ ನಿಜಕ್ಕೂ ತುಂಬಾ ಖುಷಿಯಾಗೋಯಿತು ನನಗೆ ನೋಡಿದ ತಕ್ಷಣ. ಸೊ ನಾನು ಇದೇ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ದೆ, ಅಂದ್ಕೊಂಡಿದ್ದು ಮನಸ್ಸಲ್ಲಿ ಆಸೆ ಪಟ್ಟಿದ್ದು ಕಣ್ಮುಂದೆನೇ ಬಂದು ನಿಂತ್ಕೊಳ್ತು ನನಗೆ. ಅವಾಗೆಷ್ಟು ಖುಷಿ ಆಯಿತು ಅಂದರೆ ಒಂಥರ ಬ್ಲೆಸ್ಡ್ ಅಂತಾರಲ್ಲ ಆ ಥರ. ಸೊ ಅಲ್ಲಿ ಬಂದುಬಿಟ್ಟು ವೀರಗಾಸೆ ಅವರು ಇದನ್ನೆಲ್ಲ ಮಾಡ್ತಾಯಿದ್ರು. ಸೊ ಅದನ್ನು ನನ್ನ ಮಗ ಅಂತೂ ಅವನಿಗೆ ತುಂಬ ಇಂಟ್ರೆಸ್ಟು ಇದರಲ್ಲೆಲ್ಲ. ಸೊ ದೇವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಮತ್ತು ಮುಂದೆ ಇದ್ದಂಥ ಈ ಶಿವ ಪಾರ್ವತಿ ಆ ವಿಗ್ರಹ ಏನಿದೆ ಅದು ನನಗೆ ತುಂಬಾ ಅಟ್ರಾಕ್ಟಿವ್. ಅದು ಕಣ್ಣು ಇದು ಮಾಡಿದ್ದು, ಮತ್ತು ಆಶೀರ್ವಾದದ ಥರ ಹಾವು ಹಿಂಗೆ ಇದು ಮಾಡೋ ಥರ, ಆಮೇಲೆ ನೀರು ಬರೋ ಥರ ಎಲ್ಲ. ಸೊ ನೀವು ಕೂಡ ವೀರಭದ್ರೇಶ್ವರ ಸ್ವಾಮಿ ದರ್ಶನ ಮಾಡಿ ಆಶೀರ್ವಾದ ತೊಗೊಳ್ಳಿ. ಸೊ ತುಂಬ ಹತ್ರದಿಂದ ಹೋಗಿ ನಾನು ವಿಡಿಯೋ ಮಾಡಿಕೊಂಡೆ. ಅದಾದಮೇಲೆ ಅವರೆಲ್ಲ ಸೇರಿ ಏನೋ ಒಂದು ಪ್ರೊಸೀಜರ್ ಮಾಡ್ತಾಯಿದ್ರು. ಒಂದು ಬಿಂದಿಗೆನಲ್ಲಿ ಅಂದರೆ ಚಿಕ್ಕ ಚಂಬು, ಅದರಲ್ಲಿ ಅಕ್ಕಿನ ತುಂಬಿಸಿ ಅದ್ರ ಮೇಲೆ ಈ ಥರ ಕರ್ಪೂರ ಎಲ್ಲ ಹಚ್ಚಿದ್ರು. ಏನಕ್ಕೆ ಆ ಥರ ಮಾಡಿದ್ದಾರೆ ಅಂತೇಳಿ ನಾನು ಅಂದ್ಕೊಂಡೆ ಫಸ್ಟು. ಸೊ ನೋಡೋಣ ಅಂದರೆ ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದಿದ್ದು ಈ ಥರದ್ದೆಲ್ಲ. ಎಲ್ಲ ಹತ್ರ ಹೋಗಿ ನಿಂತ್ಕೊಂಡ್ರು, ಎಲ್ಲ ನೋಡ್ತಾಯಿದ್ರು ಬಗ್ಗೆ ಏನು ಮಾಡ್ತಾಯಿದ್ದಾರೆ ಅಂತ ನನಗೂ ಕೂಡ ಗೊತ್ತಾಗಲಿಲ್ಲ. ಸೊ ಎಲ್ಲ ಆದಮೇಲೆ ಅವರು ಈಚೆ ಬಂದು ನಿಂತ್ಕೊಂಡಾಗ ಗೊತ್ತಾಯಿತು, ಆ ಒಂದು ಚಂಪ್ನಲ್ಲಿ ಅವರೇನು ಆ ಕತ್ತಿ ಇಟ್ಕೊಂಡಿರ್ತಾರಲ್ಲ, ಆ ಕತ್ತಿನ ಅದರೊಳಗಡೆ ಸಿಗಿಸ್ಕೊಂಡಿದ್ರು. ಮತ್ತು ಅದನ್ನು ಹೆಂಗೆ ಟ್ವಿಸ್ಟ್ ಮಾಡ್ತಾಯಿದ್ರು ಅಂದರೆ ಅದರಲ್ಲಿ ಒಂದು ಅಕ್ಕಿ ಕಾಳು ಕೂಡ ಬೀಳ್ತಾ ಇರಲಿಲ್ಲ. ಸೊ ನನಗಂತೂ ಫಸ್ಟ್ ಟೈಮ್ ನೋಡಿ ನಿಜಕ್ಕೂ ಆಶ್ಚರ್ಯ ಆಯಿತು, ಅದು ಹೆಂಗೆ ಟ್ವಿಸ್ಟ್ ಮಾಡೋಕ್ಕೆ ಸಾಧ್ಯ, ಅಕ್ಕಿ ಕಾಳು ಒಂಚೂರು ಟ್ವಿಸ್ಟ್ ಅನ್ನಾದರೂ ಲೂಸಾಗೆಲ್ಲ ಬಿದ್ದೋಗುತ್ತಲ್ವ ಅಂತ. ಅದಾದಮೇಲೆ ನಾನು ಏನೋ ಒಳಗಡೆ ಹಾಕಿ ಅದು ಫಿಕ್ಸ್ ಮಾಡಿರ್ತಾರೆ ಅಂತೇಳಿ ಅಂದ್ಕೊಂಡೆ. ಬಟ್ ಅದೆಲ್ಲ ಆದಮೇಲೆ ಅವರು ಅದನ್ನ ಹಿಡ್ಕೊಂಡು ಹಿಂಗೆ ಸುತ್ತಿಸ್ತಾ ಇದ್ದಿದ್ದು ನೋಡಿ ಅದು ಹೆಂಗೆ ಸಾಧ್ಯ ಅಂಥೇಳಿ. ನಿಮಗೇನಾದ್ರು ಇದ್ರ ಬಗ್ಗೆ ಗೊತ್ತಿದ್ರೆ ನನಗೆ ನಿಜ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಟೈಮ್ ನಾನು ಅವರು ನಿಂಬೆಹಣ್ಣು ಕಟ್ ಮಾಡೋದು ಅಥವಾ ಕಾಯಿ ಕಟ್ ಮಾಡೋದು ಅದನ್ನೆಲ್ಲ ನೋಡ್ತಾ ಇದ್ದೆ, ಬಟ್ ಈ ಥರ ಮಾಡಿದ್ದು ನಾನು ಇದೇ ಫಸ್ಟ್ ಟೈಮ್ ನೋಡಿದಂಥದ್ದು. ಸೊ ಇದ್ರ ಬಗ್ಗೆ ನಿಮಗೇನಾದರೂ ಗೊತ್ತಿದ್ರೆ ನನಗೆ ನಿಜ ಕಮೆಂಟ್ ಮಾಡಿ. ಆ ಥರ ಎಲ್ಲ ಮಾಡಿದ್ರು ನಾನಂತೂ ಫುಲ್ಲು ಆಶ್ಚರ್ಯವಾಗಿ ನೋಡ್ತಾ ಇದ್ದೆ, ಅದೇನು ಹಿಂಗೆ ಮಾಡ್ತಾ ಇದ್ದಾರೆ ಇವರು ಅನ್ನೋ ಥರ. ಸೊ ನೀವೇ ನೋಡ್ಬೋದು ಆ ಕತ್ತಿನ ಚಂಬೊಳಗಡೆ ಹಾಕಿ ಹೆಂಗೆ ಟ್ವಿಸ್ಟ್ ಮಾಡ್ತಾಯಿದ್ದಾರೆ ಅಂತ. ಅದು ತುಂಬ ಹಕ್ಕಿ ಕಾಳಿತ್ತು, ನಾನು ಅಲ್ಲಿವರೆಗೂ ಏನೋ ಫಿಕ್ಸ್ ಮಾಡಿರ್ತಾರೆ ಆ ಥರ ಅಂದ್ಕೊಂಡೆ. ಅದಾದಮೇಲೆ ನಮ್ಮ ಕಣ್ಣೆದುರಿಗೆ ದೇವರಿಗೆ ಕೈ ಮುಗ್ದವರು ಆ ಕತ್ತಿನ ತೆಗೆದು ಅಲ್ಲಿರೋ ಅಂಥ ಹಕ್ಕಿ ಕಾಳನ್ನೆಲ್ಲ ಅಲ್ಲಿ ಒಂದಷ್ಟು ಜನ ಹೆಂಗಸರುಗಳು ಕೂತ್ಕೊಂಡಿದ್ರು, ಅವರ ಮಡಲಿಗೆ ಹಾಕಿ ಅದನ್ನು ಹಂಗೆ ಎತ್ಕೊಂಡು ಸುರಿದ್ರು. ಇದರಿಂದ
ಸೊ ಅವಾಗ ಗೊತ್ತಾಯಿತು ಅದರಲ್ಲಿ ಏನು ಅವರು ಇದು ಮಾಡಿಲ್ಲ ಅಂತ. ಸೊ ಏನು ನನಗೆ ಗೊತ್ತಿಲ್ಲ, ದೇವರ ಮಹಿಮೆನೂ ಇಲ್ಲ, ಅವರ ಪ್ರಾಕ್ಟೀಸ್ ಆ ಥರ ಗೊತ್ತಿಲ್ಲ. ಅದಾದಮೇಲೆ ಮಾಮೂಲಿ ತೆಂಗಿನಕಾಯಿಗಳನ್ನ ಹಾಕ್ತಾಯಿದ್ರು ಅದನ್ನು ಕಟ್ ಮಾಡೋದು, ಅವ್ರು ಹಾಕ್ತಾಯಿದ್ದು ಒಂದೇ ಶಾರ್ಟಿಗೆ ಅವರು ತೆಂಗಿನಕಾಯಿಗಳನ್ನ ಕಟ್ ಮಾಡ್ತಾಯಿದ್ರು. ಸೊ ಎಲ್ಲ ನೋಡಿ ಖುಷಿಯಾಯಿತು, ಎಲ್ಲದಕ್ಕಿಂತ ಸ್ಪೆಷಲಾಗಿ ನನಗೆ ದೇವನ ನೋಡಿ ಖುಷಿಯಾಯಿತು. ಪ್ರಸಾದ ತೊಗೊಂಡು ಮನೆಗೆ ಬಂದ್ವಿ, ಹೋಟೆಲಿಂದ ಇವಾಗ ಬಂದ್ವಿ. ಬರ್ತಾ ಹಂಗೆ ದಾರಿನಲ್ಲಿ ನಾನು ವೀರಭದ್ರೇಶ್ವರ ಸ್ವಾಮಿ ದೇವರ ದರ್ಶನ ಆಯಿತು, ಹೋಗಿಲ್ಲ ನಿನ್ನೆಯಿಂದ ದೇವಸ್ಥಾನಕ್ಕೆ ಅಂತ ಬೇಜಾರಿತ್ತು ನನಗೆ. ಸೊ ದೇವರೇ ಬಂದು ದರ್ಶನ ಕೊಟ್ಟರು, ಜೊತೆಗೆ ಪ್ರಸಾದ ಕೂಡ ಸಿಕ್ತು ಅಲ್ಲಿ. ಹೋಟೆಲಲ್ಲೆಲ್ಲ ತಿಂದ್ಬಿಟ್ಟಿದ್ವಲ್ಲ, ಹಾಗಾಗಿ ಒಂದೇ ಒಂದು ಪ್ಲೇಟ್ ತೊಗೊಂಡೆ, ಮೂರು ಜನಕ್ಕೂ ಆಗುತ್ತೆ ಪ್ರಸಾದದ ಥರ ಅಂಥೇಳಿ. ಸೊ ದೇವರ ಆಶೀರ್ವಾದ. ಮತ್ತು ಅಲ್ಲಿ ಅವರು ಮಾಡಿದ್ದಂಥದ್ದು ವೀರಗಾಸೆ ಅಲ್ವಾ, ಅವರು ವೀರಗಾಸೆ ಅವರು ಮಾಡಿದ್ದು ಅದನ್ನೇ ಹೇಳ್ಕೊಂಡು ಬಂದೆ ನಮ್ಮ ಮನೆಯವ್ರಿಗೆ. ಫಸ್ಟ್ ಟೈಮ್ ನಾನು ಆ ಥರ ನೋಡಿದ್ದು ಅಂತ. ಫಸ್ಟಿಗೆ ಅವರು ಚಂಬಲ್ ಅಕ್ಕಿ ಎಲ್ಲ ತುಂಬಿಸಿಟ್ಟಾಗ ನಾನು ಗೊತ್ತಾಗಲಿಲ್ಲ ಏನು ಮಾಡ್ತಾಯಿದ್ದಾರೆ. ಆದಮೇಲೆ ಕರ್ಪೂರ ಎಲ್ಲ ಬೆಳಗಿದ್ರು, ಅದಾದಮೇಲೆ ಅದು ಒಳಗಡೆ ಕತ್ತಿನ ಹಿಂಗೆ ತೋರಿಸ್ಬಿಟ್ಟು ಆಮೇಲೆ ಎತ್ತಿ ಅವರು ಆಡಿಸಿದ್ರು. ಸೊ ನಾನು ಅಂದ್ಕೊಂಡೆ ಏನಾದ್ರು ಒಳಗಡೆ ಫಿಕ್ಸ್ ಆ ಥರ ಮಾಡ್ಕೊಂಡಿರ್ತಾರೆ ಅಂದ್ಕೊಂಡು ನಾನು ಅಂದ್ಕೊಂಡೆ. ಅದಾದಮೇಲೆ ಎಲ್ಲರೂ ಹೆಣ್ಮಕ್ಳನ್ನೆಲ್ಲ ಕೂರಿಸ್ಬಿಟ್ಟು ಆ ಅಕ್ಕಿನ ಆ ಚಂಬಿಂದ ತೆಗೆದು ಹಾಗೆ ಹಾಕಿದ್ರು. ಆವಾಗ ಏನೂ ಇರಲಿಲ್ಲ ಅದರಲ್ಲಿ, ಅದೇನು ಪವಾಡನೋ ದೇವರ ಶಕ್ತಿನೋ ಅಥವಾ ಅವರ ಇದೋ ಗೊತ್ತಿಲ್ಲ ನನಗೆ. ನಿಮ್ಗೇನಾದ್ರು ಅದ್ರ ಬಗ್ಗೆ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಜವಾಗ್ಲೂ ಫಸ್ಟ್ ಟೈಮ್ ನೋಡಿ ನನಗೆ ಒಂಥರ ಆಶ್ಚರ್ಯ ಆಯಿತು, ಖುಷಿನೂ ಆಯಿತು. ಆಮೇಲೆ ಎಲ್ಲ ಅಕ್ಕಿನ ತೆಗೆದು ಎಲ್ಲರಿಗೂ ಹಿಂಗೆ ಇರಿಸ್ತಾರೆ. ಆವಾಗ ನನ್ನ ತಲೆ ಮೇಲೆ ನನ್ನ ಮಗನ ತಲೆ ಮೇಲೆ ಎಲ್ಲರ ಮೇಲೂ ಬಿತ್ತು, ಒಂಥರ ಆಶೀರ್ವಾದ ಸಿಕ್ತಂಗೆ ಅನಿಸ್ತು. ಅಲ್ಲಿ ಹೋಗಿಲ್ವಲ್ಲ ಅನ್ನೋ ಒಂದು ಕೊರಗು. ಇಲ್ಲಿ ಹೋಗಿ ಬಂದಿದ್ವಲ್ಲ ಮೊನ್ನೆ ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಸೊ ಇವತ್ತು ಹೋಗಬೇಕಾಗಿತ್ತು, ಅವ್ರು ಬಂದ್ಮೇಲೆ ಹೋಗೋಣ ಅಂದ್ಕೊಂಡು ಅವ್ರು ಲೇಟ್ ಆಯಿತು ಬಂದಿದ್ವಿ ಅಂತ ಹೋಗೋಕ್ಕಾಗಿರಲಿಲ್ಲ. ಇವಾಗ ಹೋಟೆಲಿಂದ ಬರಬೇಕಾದ್ರೆ ಪಟಾಕಿ ಹೊಡಿತಾ ಇದ್ರು, ನಂದು ಊಟ ಎಲ್ಲ ಆಗಿತ್ತು, ಎದ್ದೋಗೋಷ್ಟು ಪಟಾಕಿ ಮುಗ್ದೋಯ್ತು, ಈ ಮುಗ್ದೋಯ್ತಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಹೋದಾಗ ನೋಡಿದ್ರೆ ದೇವರು ಅಲ್ಲಿ ಹತ್ರದಿಂದ. ಮತ್ತೆ ನನಗೆ ಇನ್ನೊಂದು ಇಷ್ಟ ಆಗಿದ್ದು ಅಂದರೆ ಆ ಶಿವ ಪಾರ್ವತಿನ ಕೂರಿಸ್ಬಿಟ್ಟು ಹಿಂಗೆ ಆಶೀರ್ವಾದ, ಮತ್ತೆ ಕಣ್ಣು ಇದು ಮಾಡೋದು, ಮತ್ತೆ ಶಿವನ ತಲೆ ಮೇಲಿಂದ ಗಂಗೆ ಹರ್ಕೊಂಡು ಬರೋದೆಲ್ಲ ಮಾಡಿದ್ರು. ಅದು ಸೂಪರ್ ಆಗಿತ್ತು, ಮಾತ್ರ ಒಳ್ಳೆ ಕಾನ್ಸೆಪ್ಟು, ಅದೊಂದು ಇಷ್ಟ ಆಯಿತು ನನಗೆ. ತುಂಬ ಖುಷಿಯಾಯಿತು ದೇವ್ರನ್ನ ನೋಡಿ. ನನ್ನ ಮಗನ ಓದಿಸ್ಬೇಕು ನನಗಿವಾಗ, ನೋಡಿ ಎಲ್ಲ ಇಟ್ಕೊಂಡು ಕುತ್ಕೊಂಡಿದ್ದೀನಿ. ನನ್ನ ಮಗ ನನ್ನ ಮಾತು ಕೇಳಲ್ಲ, ನಾನು ಬಿಡಲ್ಲ, ಹಿಂಗೆ ಆಗಿದೆ ನನ್ನ ಪ್ರಾಬ್ಲಮ್ಮು. ತಲೆ ಚಿಟ್ಟಿಡಿದ್ದೆ ಶಶಿರ್ ಬರ್ತೀಯ ಬರಲ್ವ ಈಗ ನೋಡಿ, ಓದು ಅಂತ ಹೇಳಿದ್ರೆ ಟಿ ವಿ ಆನ್ ಮಾಡ್ತಾ ಇದ್ದಾನೆ ನನ್ನ ಮಗ. ಹೋಗಿ ಓದಲ್ವ, ಓದಲ್ವ ಇವಾಗ ಓದಲ್ವಾ, ನಾನು ಕೇಳಲ್ಲ ಅಷ್ಟೇ, ಹೋಗಿ ನಾನು ಕೇಳೋದಿಲ್ಲ. ಕೇಳಲ್ಲ ಅಂತಂದ್ರೆ ಕೇಳು ಕೇಳು ಅಂತ ಹಿಂಸೆ ತೆಗಿತಾನೆ. ಕೇಳ್ತೀನಿ ಬಾ ಅಂದಾಗ ಟಿ ವಿ ಹಾಕೊಂಡು ಕುತ್ಕೊಳ್ತಾನೆ. ಹಿಂಗೆ ನನ್ನ ಮಗ ಮಾಡೋದು. ಏನು ಒಂದು ಅಕ್ಕಿ ಬಿಡಲ್ಲ, ಅವ್ರು ಹಿಂಗೆ ಸುತ್ತಿಸ್ತಾ ಇದ್ರಲ್ಲ, ಸುತ್ತಿಸಿದ್ರು ಕೂಡ ಒಂದ್ ಒಂದು ಅಕ್ಕಿ ಕಾಳು ಕೆಳಗಡೆ ಬೀಳಿಲ್ಲ. ಆಮೇಲೆ ಅವರು ಇಚ್ಛೆ ಪಟ್ಟಂಗೆ ಅವರು ಕೈ ಹಿಂಗ್ ಇಟ್ಕೊಂಡ್ರು ಸರ್ಗು, ಹಿಂಗ್ ಅರ್ಧ ಬಂತು ಅವ್ರ ಸರ್ಗಿಗೆ ಮಾಡ್ದಾಗ ಬಂತು. ಇದು ಬಂದ್ಬಿಟ್ಟು ಗೋಬಿ ಪಾರ್ಸಲ್. ಎನಿ ಟೈಮ್ ನಾವು ಹೋಟೆಲ್ಗೆ ಹೋದ್ರೆ ನಾನು ಹೇಳ್ತೀನಿ ಗೋಬಿ ತಗೋಬೇಡಿ, ಅದು ಬೇರೆದೆಲ್ಲ ತಿನ್ನಕ್ಕೆ ಆಗಲ್ಲ ಅಂತ. ತಗೊಳ್ತಾರೆ ಮತ್ತೆ ಹಂಗೆ ಅದು ಉಳಿಸ್ತಾರೆ. ಒಂದೆರಡು ಸಲ ಹಾಗೆ ಬಿಟ್ಟು ಬಂದ್ಬಿಟ್ಟಿದ್ವಿ. ಅದಾದ್ರೂ ನನಗೆ ಒಂಥರ ಹೊಟ್ಟೆ ಉರಿಯುತ್ತೆ, ಅಷ್ಟೆಲ್ಲ ದುಡ್ಡು ಕೊಟ್ಬಿಟ್ಟು ಅದನ್ನು ವೇಸ್ಟ್ ಮಾಡಿ ಬರೋದು ನನಗೆ ಇಷ್ಟ ಆಗಲ್ಲ. ಬಟ್ ಇನ್ನೊಬ್ರಿಗೂ ಅದು ಕೊಡೋದು ಇಲ್ಲ, ಅವರು ಎಲ್ಲ ಡಸ್ಟ್ಬಿನ್ ಹಾಕ್ಬಿಡ್ತಾರೆ. ಸೊ ಹಾಗಾಗಿ ಅದನ್ನು ಆಮೇಲೆ ಗೊತ್ತಾಯ್ತು ಅದು ಪಾರ್ಸಲ್ ಫೆಸಿಲಿಟಿ ಇರುತ್ತೆ ಅಂದರೆ ಏನಾದರೂ ಊಟ ಜಾಸ್ತಿ ಆಯ್ತಂದರೆ ಪಾರ್ಸಲ್ ತೊಗೊಂಡೋಗ್ಬೋದು ಅಂತೇಳಿ ಹಾಗೆ ಗೋಬಿ ಪಾರ್ಸಲ್ ತೊಗೊಂಬಂದಿರೋದು. ನನ್ನ ಮಗ ಬೆಳಗ್ಗೆ ತಿಂತಾನೆ ಅದನ್ನು. ಅದಾದಮೇಲೆ ದೇವ್ರ ಪ್ರಸಾದನ ನಾನು ಈ ಬಾಕ್ಸ್ಗೆ ಹಾಕಿಟ್ಬಿಟ್ಟಿದ್ದೀನಿ. ಇವಾಗಂತೂ ಹೊಟ್ಟೆ ತುಂಬಿದೆ, ತಿನ್ನೋಕ್ಕಾಗಲ್ಲ, ಒಂದು ಚೂರು ಚೂರು ದೇವ್ರ ಪ್ರಸಾದ ಅಂತ ತಿಂದ್ಬಿಟ್ಟು ಮಿಕ್ಕಿರೋದು ಆ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ ಬೆಳಗ್ಗೆ ತಿನ್ಬೋದು ಅಂಥೇಳಿ. ಈಗ ಕಾಫಿ ಮಾಡ್ಕೊಡ್ಬೇಕಂತೆ ನಮ್ಮ ಮನೆಯವರಿಗೆ. ಸೊ ಮೂರು ಜನ ಕಾಫಿ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಡೈಜೆಷನ್ ಆಗುತ್ತೆ. ನಾನು ಸಂಜೆ ಮಾಡಿದ್ದಿಲ್ಲ ಕಾಫಿ, ಇವಾಗ ಮಾಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ಇದೇನೋ ಈ ಜಲ್ಲಿ ಬಾಲ್ಸ್ ಬರುತ್ತಲ್ಲ ನೀರಿಗೆ ಹಾಕಿದ್ರೆ ದೊಡ್ಡದಾಗೋದು, ಅದನ್ನ ಇಟ್ಕೊಂಡು ಆಟ ಆಡ್ತಾಯಿದ್ದೆ ನನ್ನ ಮಗ ಈ ಟಾಸ್ ಲೆಟಲ್ಲಿ ಹಾಕಿ ಅದನ್ನು ಬಾಲ್ಸ್ನ. ಸೊ ಅದು ಒಂಥರ ಕಲರ್ ಕಲರ್ ರಿಫ್ಲೆಕ್ಷನ್ ಬರ್ತಾಯಿತ್ತು, ಅದು ನೋಡಿ ಖುಷಿಯಾಯಿತು ನನಗೆ. ಓ ಈ ಥರ ಏನೇನೋ ಮಾಡ್ತಾರೆ ಈ ಮಕ್ಕಳುಗಳು ಅಂದ್ಕೊಂಡು ಸುಮ್ಮನೆ ಹಾಗೆ ಜಸ್ಟ್ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಅದೇನೋ ಅಲ್ಲಿ ಜಲ್ಲಿ ಬಾಲ್ನ ಟಾಸ್ ಮೇಲೆ ಹಾಕಿದ್ದು ನೋಡಿ ಕಣ್ಣೇ ಕಾಣ್ತಾ ಇಲ್ಲ ನನಗೆ, ಎಲ್ಲ ನನ್ನ ಮುಖದ ಹತ್ರ ಆ ಬಾಲ್ ಬಾಲ್ ಥರನೇ ಕಾಣ್ತಾ ಇದೆ. ಅದೇನೋ ಮಾಡ್ಕೊಂಡು ಕುತ್ಕೊಂಡಿದ್ದಾನೆ ಆ ಬಾಲ್ ನಾನು ಹೋಗ್ಬಿಟ್ಟೆ ಐದು ರೂಪಾಯಿ ಕೊಟ್ಟು ಆ ಜಲ್ಲಿ ಬಾಲ್ ತೊಗೊಂಬಂದಿರೋದು. ಸಂಡೇ ಮಾರ್ನಿಂಗ್ ಪೂಜೆ ಎಲ್ಲ ಮಾಡಿದ್ದಾಯಿತು, ಇವತ್ತೇನು ನಾನ್ ವೆಜ್ ಮಾಡಿರಲಿಲ್ಲ ಹಾಗಾಗಿ ನಾನೇ ಮಾಡಿದೆ ಪೂಜೆನ. ನಾನ್ ವೆಜ್ ಮಾಡಿದ್ರೆ ಅವ್ನ ಕೈಲಿ ಮಾಡಿಸ್ತೀನಿ,
ಅವನು ಓದ್ತೀನಿ ಅಂತ ಎಲ್ಲ ಹಂಡ್ಕೊಂಡು ಕೂತಿದ್ದಾನೆ. ಈಗ ಎಕ್ಸ್ಪರಿಮೆಂಟ್ ಮಾಡ್ಕೊಂಡು ಟಾರ್ಚರಿ ಹೋಗ್ಬಿಟ್ಟು ಕಣ್ಣು ಹೋಗ್ಬಿಡುತ್ತೆ ಕಣಲೇ. ಅದನ್ನ ಬ್ಯಾಟ್ ಇದ್ರ ಮೇಲೆ ಹಾಕು ನೋಡೋಣ. ಆ ಪಪ್ಪನ ದೊಡ್ಡ ಇದ್ರ ಮೇಲೆ ಹಾಕು. ರೆಡ್ ಲೈಟು ಮಗು ನನ್ನ ಮಗನ ಮುಖದ ಮೇಲೆ ರೆಡ್ ಲೈಟ್ ಬರ್ತದೆ. ನೆಕ್ಸ್ಟ್ ಕಲರ್ ಬ್ಲೂ ಕಲರ್. ಈಗ ಬಗ್ಗ ಎಂತ ಫುಲ್ ಅಲ್ಲ ಹಂಗೆ ಹೋಲಿ ಥರ ಕಾಣ್ತಾ ಇದೆ. ಹೋಲಿ ಹಾಕೊಂಡಿರೋ ಥರ ಮುಖಕ್ಕೆ ಬ್ಲೂ ಕಲರು. ನೆಕ್ಸ್ಟ್ ಕಲರ್ ಪಿಂಕ್ ಪಿಂಕ್ ಇಡು. ಪಿಂಕ್ ನೋಡೋಣ ಹೆಂಗೆ ಕಾಣ್ತೆ ಪಿಂಕ್ ಬೇಬಿ. ಹಾಂ ಈಗ ಪಿಂಕ್ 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 ಬೇಬಿ ಆಗ್ಬಿಟ್ಟ ಅವನೀಗ ಮುಖ ಮಾತ್ರ ಪಿಂಕು. ಅಷ್ಟೇ ನೈಟ್ ಟೈಮ್ ಕತ್ಲಲ್ಲಿ ಇಡ್ಬೇಕು. ಇವ್ರು ತಿನ್ಬಿಟ್ಟು ಇದೇ ಮಾಡ್ತಾ ಅವ್ರೆ ಆಗಲಿ. ಹಾಂ ಫೋಕಸ್ ಲೈಟ್ಗೆ ಇಟ್ಕೊಂಡು ಮಾಡೋಣ. ಇವತ್ತೊಂಥರ ಡಿಫ್ರೆಂಟ್ ಮಾಡಿದ್ದೀನಿ. ಟೊಮೆಟೊ ಬರ್ತು ಬೇಗ ಹೇಳು ನಂಗೆ ಹೊಟ್ಟೆ ಸಿದ್ಧ ಊಟ ಮಾಡ್ಬೇಕು. ನಾನು ಚೆನ್ನಾಗಿತ್ತು ಟೊಮೆಟೊ ಬಾತ್. ಅಷ್ಟು ಹೇಳಕ್ಕೆ ಇಷ್ಟು ತಗೊಂಡೆ. ಸೊ ಇವತ್ತೊಂಥರ ಡಿಫ್ರೆಂಟ್ ಆಗಿ ಮಾಡಿದ್ದೀನಿ ಟೊಮೆಟೊ ಬಾತ್ನ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಆಯ್ತಾ. ಯಾವಾಗ್ಲೂ ಒಂದೇ ಥರ ಮಾಡೋದಕ್ಕಿಂತ ಇವತ್ತೊಂಥರ ಬೇರೆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಸೊ ಏನಿಲ್ಲ ವ್ಯತ್ಯಾಸ ಅಂದರೆ ಹಸಿಮೆಣಸಿಕಾಯಿ ರುಬ್ಬಾಗ ಹಾಕೊಳ್ತಾ ಇದ್ದೆ. ಹಸಿಮೆಣಸಿಕಾಯಿನ ಹಾಗೆ ಒಗ್ಗರಣೆ ಹಾಕಿದ್ದೀನಿ. ಟೊಮೊಟೊನೂ ರುಬ್ಬಾಗ ಹಾಕ್ತಾಯಿದ್ದೆ. ಟೊಮೊಟೊನೂ ಒಗ್ಗರಣೆಗೆ ಹಾಕಿದೆ. ಇನ್ನೂ ಕೂಡ ನೋಡಿ ನಮ್ಮ ಕಣ್ಣೇ ಕಾಣ್ತಾಯಿಲ್ಲ. ಅಲ್ಲಿ ವಿಡಿಯೋದಲ್ಲಿ ಏನು ಬರ್ತಾಯಿದೆ ಅಂತಲೇ ಗೊತ್ತಾಗ್ತಲ್ಲ ನನಗೆ ಫಸ್ಟ್ ಆಫ್ ಆಲ್. ಆಮೇಲೆ ಟೊಮೊಟೊನೂ ಹಾಗೆ ಹಾಕಿದೆ. ಆಮೇಲೆ ಸ್ವಲ್ಪ ಕಾಯಿ ಹಾಕಿದ್ದೀನಿ ಇವತ್ತು. ಮತ್ತು ಪುದೀನ ಕೂಡ ರುಬ್ಬಾಗ ಹಾಕ್ತಾಯಿದ್ದೆ. ಪುದೀನೂ ಹಾಗೆ ಒಗ್ಗರಣೆಗೆ ಹಾಕಿದ್ದೀನಿ. ಇದಿಷ್ಟು ನಾನು ಇವತ್ತು ಡಿಫ್ರೆಂಟಾಗಿ ಮಾಡಿರೋವಂಥದ್ದಷ್ಟೇ. ಆದರೆ ಟೇಸ್ಟ್ ಮಾತ್ರ ಬೇರೆ ಥರ ಬಂದಿದೆ, ಚೆನ್ನಾಗಿದೆ. ನಾನು ಒಂಚೂರು ತಿಂದ್ಬಿಟ್ಟು ಹೋಗಿದ್ದೆ ಟೇಸ್ಟ್ ಮಾಡಿಕೊಂಡು. ಈಗ ಪೂಜೆ ಎಲ್ಲ ಆಯ್ತಲ್ಲ, ಈಗ ನಾನು ನಾಷ್ಟ ಹಾಕ್ಕೊಂಡು ತಿಂದ್ಬಿಟ್ಟು ಆಮೇಲೆ ಅವನಿಗೆ ಓದೋದಕ್ಕೆ ಕೂರಿಸ್ಕೊಳ್ಬೇಕು. ಕುಚ್ಚಬೇರೆ ಕಟ್ತಾ ಇದ್ದೀನಿ, ಅದಕ್ಕೆ ಸಂಜೆ 6:00 ಓದಿಸ್ಬಿಟ್ಟು ಆಮೇಲೆ ಕುಚ್ಚು ಹೇಗೂ ಪ್ರೋಗ್ರಾಮ್ಗಳು ಬರ್ತಾ ಇರುತ್ತಲ್ಲ ಹಿಂದೆ ನೋಡಿಕೊಂಡು ಕುಚ್ಚೆಲ್ಲ ಕಟ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿರೋದು. ಸೊ ಹಾಕೊಂಡಿದ್ದೀನಿ ತಿಂಡಿ ಇವಾಗ ತಿಂದ್ಬಿಟ್ಟು. ಅಂದರೆ ಇದಕ್ಕೆ ಹಸಿ ಬಟಾಣಿ ಹಾಕಿದರೆ ಚೆನ್ನಾಗಿರ್ತಾಯಿತ್ತು, ಬಟ್ ಬಟಾಣಿ ಇರಲಿಲ್ಲ ಅಂತೇಳಿ ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಜೊತೆಗೆ ಮೊಸರು ಬಜ್ಜಿ. ಯೂಶ್ವಲಿ ಟೊಮೊಟೊ ಬಾತ್ ಮಾಡಿದ್ರೆ ಮೊಸರು ಬಜ್ಜಿ ಮಾಡಲ್ಲ, ಬಟ್ ಇವತ್ತು ಬೇರೆ ಥರ ಇತ್ತಲ್ವ ಅಂತೇಳ್ಬಿಟ್ಟು ಮಾಡಿರೋವಂಥದ್ದು. ಅಕಸ್ಮಾತ್ ಮನೆಯಲ್ಲಿ ಒಂಚೂರು ಟೇಸ್ಟ್ ವೇರಿಯೇಷನ್ ಅಂದರೆ ತಿನ್ನೋದಿಲ್ಲ. ಸೊ ಇದೇನಾದರೂ ಆ ಥರ ವೇರಿಯೇಷನ್ ಅಂದರೆ ಮೊಸರು ಬಜ್ಜಿ ಇದ್ರೆ ತಿಂತಾರೆ ಅಂದ್ಬಿಟ್ಟು ಮಾಡಿದೆ. ಬಟ್ ಚೆನ್ನಾಗಿದೆ ಟೇಸ್ಟ್ ಹೇಳ್ಬಂದಿದೆ. ರೆಸಿಪಿ ಏನು ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆ, ಸುಮ್ಮನೆ ಬೇಗ ಬೇಗ ಮಾಡಿದೆ. ಯಾಕೆಂದರೆ ಅವ್ನಿಗೆ ಓದಿಸೋದು ಇರೋದ್ರಿಂದ ನಾನು ಬೇಗ ಬೇಗ ಕೆಲಸ ಮಾಡಿಬಿಡ್ಬೇಕು. ಇಲ್ಲ ಅದು ಲೇಟ್ ಸಂಡೇ ಅಂದರೆ ಯೂಶ್ವಲಿ ಲೇಟೇ ಎದ್ದೋದು 8 ಆಗಿರುತ್ತೆ. 8 ಎದ್ದು ಮನೆ ಕೆಲಸ ಎದ್ದ ತಕ್ಷಣ ಕೂಡ ಮನೆ ಕೆಲಸ ಮಾಡೋದಕ್ಕೆ ಹೋಗಲ್ಲ. ನಾನು ಒಂದು 1/2 1/4 ರೆಸ್ಟ್ ತೊಗೊಂಡು 9:00 ಸ್ಟಾರ್ಟ್ ಮಾಡೋದು. ಸೊ ಅವ್ನು ಓದ್ತಾ ಇದ್ದಾನೆ ಅಂದ್ಬಿಟ್ಟು ಅವ್ನ ಕೆಲಸ ಕೊಟ್ಟಿರಲಿಲ್ಲ. ಇವತ್ತು ಮಾತ್ರ ಮನೆ ಒಂದು ಹೊರಿಸ್ಕೊಟ್ಟ. ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ತಿಂತಾ ಇದ್ದೀನಿ. ಸೊ ತಿಂದಮೇಲೆ ಸಿಗ್ತೀನಿ ಅಂತ. ಸೊ ತಿಂಡಿ ಮಾಡಿ ನಾನು ನನ್ನ ಮಗನ ಓದ್ಸೋಕ್ಕೆಲ್ಲ ಕುತ್ಕೊಂಡಿದ್ದೆ. ಅದಾದಮೇಲೆ ಮಧ್ಯಾಹ್ನ ಅಮ್ಮ ಕೇಳ್ಕೊಂಡು ಫಿಲ್ಮ್ ಬರ್ತಾಯಿತ್ತು. ಸೊ ಈ ಒಂದು ಸಾಂಗ್ನ ನಾನು ನನ್ನ ಮಗಂಗೆ ತೋರಿಸಿ ನಾನು ಇದನ್ನು ಸ್ಕೂಲ್ ಲೈಫಲ್ಲಿದ್ದಾಗ ಡ್ಯಾನ್ಸ್ ಮಾಡಿದ್ದೆ ಅಂತ ಹೇಳಿ ಅವನಿಗೆ ಹೇಳ್ತಾ ಇದ್ದೆ. ಹೌದಾ ಮಮ್ಮಿ ಈ ಹಾಡಿಗೆ ಡ್ಯಾನ್ಸ್ ಮಾಡಿದ್ದೆ ಅಂತ. ಹೌದು ಈ ಹಾಡಿಗೆ ಡ್ಯಾನ್ಸ್ ನಾನು ಮತ್ತು ನನ್ನ ಫ್ರೆಂಡ್ ಅಂಬುಜಾ ಅಂತೇಳಿ ಇಬ್ಬರು ಸೇರಿ ಮಾಡಿದಂಥ ಒಂದು ಡ್ಯಾನ್ಸ್ ಇದು ಮಾಯಿನಿ ಮಾಯಿನಿ ಅನ್ನೋದು. ಅದೊಂದು ಮೆಮೊರಿನ ನೆನಪಾಯಿತು ಅಂಬುಜೆ. ಅವನ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಸೊ ಅದಾದಮೇಲೆ ಈವ್ನಿಂಗ್ ತರಕಾರಿ ತರೋಕ್ಕೆ ಅಂತ ಹೋದಾಗ ಗಾಳಿಗೆ ಎಲೆಗಳೆಲ್ಲ ಉದುರುತ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸುಮ್ಮನೆ ತರಕಾರಿ ತರೋಣ ಅಂತ ಆಚೆ ಬಂದ್ವಿ. ಇಲ್ಲಿ ಬೋರ್ ಹಾಕ್ತಾ ಇದ್ದಾರೆ, ಇಲ್ಲಿ ನೋಡ್ಬೋದು ಈ ಮರ ಏನಿದೆ ಫುಲ್ಲು ಎಲ್ಲ ಕಡೆ ಲೀಫ್ ಉದುರುತ್ತಾ ಇದೆ ಗಾಳಿಗೆ. ಗಾಳಿ ಬೀಸಂಗೆ ಬೀಸ್ದಂಗೆ ಒಳ್ಳೆ ಮಳೆ ಆಗುತ್ತಲ್ಲ ಹಂಗೆ ಆಗ್ತಾ ಇದೆ ಎಲೆಗಳದ್ದು. ಮೊಸರು ಅಲ್ಲಾಡ್ಸಿ ಅಲ್ಲಾಡ್ಸಿ ಮಜ್ಜಿಗೆ ಆಗೋಗುತ್ತೆ ಪಾಪ. ಹಾಂ ಹೆಂಗೆ ಬೀಳ್ತದೆ ನೋಡಿ ಎಲೆಗಳು ಅಲ್ಲ. ಸೊ ಅಲ್ಲಿಂದ ಹಾಗೆ ಅಲ್ಲಿ ಬೋರ್ವೆಲ್ ತೆಗಿತಾ ಇದ್ರು, ಅದಕ್ಕೆ ನೋಡೋಣ ಅಂತೇಳಿ ಹೋದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನೀರಿಗೆ ತುಂಬಾ ಪ್ರಾಬ್ಲಮ್ ಇದೆ.
ಸೊ ಈ ಸಮ್ಮರಲ್ಲಿ ಬೋರ್ ತೆಗಿತಾ ಇದಾರಲ್ಲ, ನೋಡೋಣ ಹೇಗೆ ನೀರು ಬಂದಿದೆ ಏನೋ ಅಂತೇಳಿ. ಅದರಲ್ಲೂ ನನ್ನ ಮೊದಲೇ ಹೇಳಿದಾಗ ನನ್ನ ಮಗನಿಗೆ ಈ ಥರದ್ದೆಲ್ಲ ತುಂಬಾ ಇಂಟ್ರೆಸ್ಟು. ಸೊ ಹೋದಾಗ ಆಲ್ಮೋಸ್ಟ್ ಅವರು 550 feet ಏನೋ ಹೋಗಿತ್ತು ಅಂತ ಹೇಳಿದ್ರಲ್ಲಿ. ಅದಾದಮೇಲೆ ಒಂದು 600 feet ಸ್ವಲ್ಪ ಸ್ವಲ್ಪ ನೀರು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಬಟ್ ಅದು ನಾವು ತುಂಬ ಹೊತ್ತು ನಿಂತಿದ್ವಿ, ಒಂದು ಆಲ್ಮೋಸ್ಟ್ 1 hour ಅಲ್ಲೇ ನಿಂತ್ಕೊಂಡಿದ್ವಿ. ನಾನು ಫಸ್ಟ್ ಟೈಮ್ ಅಷ್ಟು ಹತ್ರದಿಂದ ನಾನು ಯಾವ ರೀತಿ ಪೈಪ್ ತೊಗೊಳುತ್ತೆ, ಯಾವ ರೀತಿ ಫಿಕ್ಸ್ ಮಾಡುತ್ತೆ, ಯಾವ ರೀತಿ ಕೊರ್ಕೊಂಡು ಹೋಗುತ್ತೆ ಅದನ್ನೆಲ್ಲ ನಾನು ಹತ್ರದಿಂದ ಫಸ್ಟ್ ಟೈಮ್ ನೋಡಿದಂಥದ್ದು. ಸೊ ಸ್ವಲ್ಪ ಸ್ವಲ್ಪ ನೀರು ಬಂದಾಗ ಅಲ್ಲೇ ನನಗೆ ಒಂಥರ ಖುಷಿ ಆಗ್ತಾಯಿತ್ತು. ಪಾಪ ಅವರಷ್ಟು ಈಗ ಒಂದು ಬೋರ್ವೆಲ್ ತೆಗಿಬೇಕಂದ್ರೆ ತುಂಬಾ ಖರ್ಚಾಗತ್ತೆ, ಸೊ ಆದಷ್ಟು ಬೇಗ ಅವ್ರಿಗೆ ನೀರು ಸಿಗಲಪ್ಪ ಅಂತೇಳಿ ಮನಸ್ಸಲ್ಲೇ ಅಂದ್ಕೊಂಡು ಒಂದು 600 feet ಹೋದ್ಮೇಲೆ ಅದೇನೋ ಸ್ವಲ್ಪ ನೀರು ತ್ಯಾವ ಇರೋದು ಮತ್ತು ನೀರು ಎಲ್ಲ ಬರ್ತಾಯಿತ್ತು. ತುಂಬ ಹೊತ್ತು ನಿಂತ್ಕೊಳ್ಳಿಲ್ಲ, ನಾವು ಬಂದುಬಿಟ್ವಿ. ನೆಕ್ಸ್ಟ್ ಡೇ ಕೂಡ ಅವರು ಮಧ್ಯಾಹ್ನದವರೆಗೂ ಏನೋ ಹೊಡಿತಾ ಇದ್ರು ಬೋರು. ಐ ಹೋಪ್ ಅವ್ರಿಗೆ ನೀರು ಸಿಕ್ಕಿರುತ್ತೆ ಅಂತೇಳಿ ಅಂದ್ಕೊಂಡಿರ್ತೀನಿ. ಸೊ ದೇವದಯ್ಯದ ನೀರು ಸಿಕ್ಕಿರಲಿ ಅವ್ರಿಗೆ ಚೆನ್ನಾಗಿ. ಅದ್ರ ಜೊತೆಗೆ ನಾನು ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಲೈಕ್ ಮಾಡಿ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಹೊಸದಾಗಿ ಆನಂದ್ ಚಾನಲ್ನ ನೋಡ್ತಾ ಇದ್ದೀರಾ. ಸೊ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ. ಸೊ ಹಾಗಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಹೊಸ ವ್ಲಾಗ್ನಲ್ಲಿ, ಅಲ್ಲಿವರೆಗೂ ಥ್ಯಾಂಕ್ಸ್ ಫಾರ್ ವಾಚಿಂಗ್.